ನಮಸ್ಕಾರ. ನಾವಿವತ್ತು ವರ್ಡ್ ಪ್ರೆಸ್ಸಲ್ಲಿ ಒಂದು ವೆಬ್ಸೈಟನ್ನು ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಫಸ್ಟು ಯಾವುದಾದ್ರೂ ಒಂದು ಸರ್ಚ್ ಇಂಜಿನ ಓಪನ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಗೂಗಲ್ ಕ್ರೋಮ್ನ ಯೂಸ್ ಮಾಡ್ತಿದ್ದೀನಿ. ಗೂಗಲ್ ಕ್ರೋಮ್ಗೆ ಹೋಗಿ ವರ್ಡ್ ಪ್ರೆಸ್ ಅಂತ ಟೈಪ್ ಮಾಡಿ ಎಂಟರ್ ಕೊಟ್ಟರೆ ನಮ್ಗೆ ಈ ಥರ ವಿಂಡೋ ಬರುತ್ತೆ. ಈ ವಿಂಡೋನಲ್ಲಿ wordpress.com ಕ್ರಿಯೇಟಿವ್ ಫ್ರೀ ವೆಬ್ಸೈಟ್ ಅವರ ಬ್ಲಾಗ್ ಅಂತ ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಿದ್ರೆ ನಮ್ಗೆ ಈ ಥರ ವಿಂಡೋ ಬರುತ್ತೆ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡಿ ಗೆಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡಿದ್ರೆ ಗೆಟ್ ದಿಸ್ ಪೇಜ್ ಇಲ್ಲಿ ನಾಲ್ಕು ಸ್ಟೆಪ್ಸ್ ಇದೆ. ಮೊದಲನೇ ಸ್ಟೆಪ್ಪಲ್ಲಿ ಯಾವುದು ಸೈಟ್ಗೆ ಏನು ನೇಮ್ ಕೊಡಬೇಕು ಅಂತಿದ್ದೀರಾ ಆ ನೇಮ್ನ ಕೊಡಬೇಕು. ನೆಕ್ಸ್ಟು ಈ ಸೈಟ್ನ ಕ್ರಿಯೇಟ್ ಮಾಡಿದ್ರೆ ಏನು ಉದ್ದೇಶ ಅಂತ ಹೇಳಬೇಕು. ಅದರಲ್ಲಿ ಎಜುಕೇಷನ್, ಎಜುಕೇಷನ್ ಬುಕ್ಸ್ ಅಥವಾ ಸರ್ವಿಸ್ ಅಂತ ಇದೆ. ನಿಮ್ಗೆ ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನಾವು ಎಜುಕೇಷನ್ಗೋಸ್ಕರ ಯೂಸ್ ಮಾಡ್ತಾ ಇದ್ದೀವಿ. ಸೊ ನಾನು ಎಜುಕೇಷನ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಎಜುಕೇಷನ್ಗೋಸ್ಕರ ಯೂಸ್ ಮಾಡ್ತಿರೋದ್ರಿಂದ ನಾನು ಶೇರ್ ಐಡಿಯಾಸ್ ಆಫರ್ ಎಜುಕೇಷನ್ ಟ್ರೈನಿಂಗ್ ಅರ ಮೆಂಟರಿಂಗ್ ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ. ಸಪೋಸ್ ನೀವೇನಾದರೂ ಬೇರೆ ಇದಕ್ಕೆ ಯೂಸ್ ಮಾಡಿದ್ರೆ ಬೇರೆ ಆಪ್ಷನ್ಸ್ನ ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಈ ವೆಬ್ಸೈಟ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಎಷ್ಟು ಕಂಫರ್ಟಬಲ್ ಅಂತ ಕೇಳ್ತಾ ಇದ್ದೆ. ನಾನು ಇನ್ನೂ ಬಿಗಿನರು. ಸಪೋಸ್ ನೀವು ಏನಾದರೂ ಕ್ರಿಯೇಟ್ ಮಾಡಿ ಕಂಫರ್ಟಬಲ್ ಅನಿಸಿದ್ರೆ ನೀವು 5 ಸೆಲೆಕ್ಟ್ ಮಾಡ್ಬೋದು. ನಾನು ಇನ್ನೂ ಬಿಗಿನರ್ ಆಗಿರೋದ್ರಿಂದ 1 ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಕಂಟಿನ್ಯೂ. ನಿಮಗೆ ಸೆಕೆಂಡ್ ಪೇಜ್ ಬರುತ್ತೆ. ಇಲ್ಲಿ ನೀವು ವೆಬ್ಸೈಟ್ಗೆ ಏನು ನೇಮ್ ಕೊಡಬೇಕು ಅಂತಿದ್ದೀರಾ, ಬೇರೆ ನೇಮ್ ಏನಾದರೂ ಕೊಡಬೇಕು ಅಂತಿದ್ರೆ ಕೊಡ್ಬೋದು. ಇಲ್ಲಿ ಕೊಟ್ಟಾದಮೇಲೆ ಈ ಥರ ಇದು ಬರುತ್ತೆ. ಒಂದು ಫ್ರೀ ಟ್ರಯಲ್ ಇದೆ, ಅದು ಬಿಟ್ಟರೆ ಪ್ರೀಮಿಯಮ್ ಇದೆ. ಪ್ರೀಮಿಯಮ್ ಕೊಟ್ಟರೆ ದುಡ್ಡು ಕಟ್ಟಬೇಕಾಗುತ್ತೆ. ಸೊ ಫ್ರೀ ಟ್ರಯಲ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂತರ ಥರ್ಡ್ ಪೇಜ್ ಬರುತ್ತೆ. ಥರ್ಡ್ ಪೇಜಲ್ಲಿ ಅಗೇನ್ ಸ್ಟಾರ್ಟ್ ವಿತ್ ಫ್ರೀ ಅಥವಾ ಪ್ರೀಮಿಯಮ್ ಯೂಸ್ ಮಾಡಬೇಕಂತ ಕೇಳುತ್ತೆ. ಸೊ ನಾವು ಸ್ಟಾರ್ಟ್ ವಿತ್ ಫ್ರೀ ಹೋಗೋಣ. ಫೋರ್ತ್ ಪೇಜಲ್ಲಿ ನಾವು ಆಲ್ರೆಡಿ ಇಮೇಲ್ ಅಡ್ರೆಸ್ನ ಕ್ರಿಯೇಟ್ ಮಾಡಿರೋದ್ರಿಂದ ಲಾಗಿನ್ ಕಂಟಿನ್ಯೂ. ಲಾಗಿನ್ ಆಗಿ ನಂತರ ಮೈ ಸೈಟ್ ಹೋಗಿ ಇಲ್ಲಿ ಥೀಮ್ಸ್ಗೆ ಹೋಗಿ ಕಸ್ಟಮೈಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ನೀವೇನು ಕ್ರಿಯೇಟ್ ಮಾಡಿದ್ದೀರಾ ಅದು ಬರುತ್ತೆ. ಇಲ್ಲಿರೋದು 2 ಪೇಜು. ಸೊ ಹೋಮ್ ಆ್ಯಂಡ್ ಕಾಂಟ್ಯಾಕ್ಟ್, ನೀವೇನು ಇನ್ನೂ ಪೇಜಸ್ನ ಆ್ಯಡ್ ಮಾಡ್ಬೋದು. ಮೆನೂಸ್ಗೆ ಹೋಗಿ ಮತ್ತು ಹೋಮ್ ಪೇಜ್ ಸೆಟ್ಟಿಂಗ್ ಹೋದರೆ ಬೇರೆ ಆಪ್ಷನ್ಸು ಚೇಂಜ್ ಮಾಡ್ಬೋದು. ಕಲರ್ ಆ್ಯಂಡ್ ಬ್ಯಾಕ್ಗ್ರೌಂಡ್ಸ್ನ ಚೇಂಜ್ ಮಾಡ್ಬೋದು, ಫಾಂಟ್ಸ್ನ ಚೇಂಜ್ ಮಾಡ್ಬೋದು, ಎದರ್ ಇಮೇಜ್ನ ಚೇಂಜ್ ಮಾಡ್ಬೋದು. ನಿಮ್ಮ ವೆಬ್ಸೈಟ್ ನಿಮ್ಗೆ ಯಾವ ಥರ ಕಾಣಿಸ್ಬೇಕು ಅನಿಸುತ್ತೆ ಆ ಥರ ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲಿರೋ ಆಪ್ಷನ್ಸ್ನ ಯೂಸ್ ಮಾಡಿಕೊಂಡು ಥೀಮ್ನ ಚೇಂಜ್ ಮಾಡ್ಬೋದು, ಮತ್ತು ವಿಡ್ಜೆಟ್ಸ್ನ ಯೂಸ್ ಮಾಡಿಕೊಂಡು ಬೇರೆ ಬೇರೆ ಅಪ್ಲಿಕೇಶನ್ಸ್ನ ಅಪ್ಲೋಡ್ ಮಾಡ್ಬೋದು. ಥ್ಯಾಂಕ್ ಯು.